ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ರಿಗೂ. ನಾನು ನಿಮ್ಮ ಪ್ರೀತಿಯ ರೂಪಾ. ಸಾರಿ, ವಿಡಿಯೋ ಮಾಡಲಿಕ್ಕೆ ಟೈಮ್ ಆಗಲಿಲ್ಲ, ಸೊ ಅದಕ್ಕಾಗಿ ಲೇಟಾಗಿ ವಿಡಿಯೋ ಮಾಡ್ತಾಯಿದ್ದೀನಿ. ಮೊದಲಿಗೆ ಸಾರಿ ಕೇಳ್ತಾ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಬನ್ನಿ ಫ್ರೆಂಡ್ಸ್, ಗಂಟು ರೋಗಕ್ಕೆ ಮನೆಮದ್ದು ಮಾಡೋದು ಯಾವ ರೀತಿ ಅಂತ ತೋರಿಸ್ತೀನಿ. ಮೊದಲಿಗೆ ತುಂಬೆ ಸೊಪ್ಪು ತಗೊಳ್ಳಿ. ತುಂಬೆ ಸೊಪ್ಪು ಈ ಹಳ್ಳಿ ಸೈಡಲ್ಲೆಲ್ಲ ಬೇಗ ಜಾಸ್ತಿ ಸಿಗ್ತವೆ. ಸೊ ಅದನ್ನು ತುಂಬೆ ಸೊಪ್ಪು ಮತ್ತು ಬೇವಿನ ಸೊಪ್ಪು ಮತ್ತು ಸ್ವಲ್ಪ ಗರ್ಕಿ, ಈ ಮೂರನ್ನು ತಗೊಂಡು ಸ್ವಲ್ಪ ನುಣ್ಣಗೆ ರುಬ್ಕೊಬೇಕು. ಅಂದರೆ ಅತಿ ತೆಳುವಾಗಲ್ಲ, ಸ್ವಲ್ಪ ನುಣ್ಣಗೆ ರುಬ್ಕೊಬೇಕು ದೋಸೆ ಹಿಟ್ಟು ಅದಕ್ಕೆ. ಸೊ ಅದನ್ನು ತಗೊಂಡು ಯಾವುದ್ಯಾವುದು ಗಂಟು ರೋಗ ಅಂದರೆ ಗಂಟು ರೋಗದ ಹಸ್ಗಳು ಮೈ ಮೇಲೆ ಇರುತ್ತಲ್ಲ ಗಂಟು ರೋಗ, ಅದ್ರ ಮೇಲೆ ನೀಟಾಗಿ ಅದರ ರಸ ಎಲ್ಲ ಒಳಗಡೆ ಹೋಗ್ಬೇಕು. ಆ ಥರ ನೀಟಾಗಿ ಹಚ್ಚುತ್ತಾ ಬರಬೇಕು. ಈ ರೀತಿ ದಿನಕ್ಕೆ 2 ಸಲ ಟೈಮ್ ಇಲ್ಲ ಅಂದರೆ 1 ಸಲ ಆದರೂ ಆಗುತ್ತೆ. ಡೈಲಿ ವಾರ ತಪ್ಪಿದರೆ 2 ವಾರದ ಗಂಟ ನೀಟಾಗಿ ಹಚ್ಚುತ್ತಾ ಬಂದರೆ ಫ್ರೆಂಡ್ಸ್, ಇದು ಗಂಟು ರೋಗ ಆಗಿತ್ತು ಅನ್ನೋ ಗುರುತು ಸಹಿತ ಇಲ್ಲದೇ ಇರೋ ಥರ ನೀಟಾಗಿ ಹೋಗ್ತೈತೆ ಫ್ರೆಂಡ್ಸ್. ಇದನ್ನು ನೀವು ನಿಮ್ಮಲ್ಲಿ ಎಲ್ಲರೂ ಗಂಟು ರೋಗ ಇರೋಂಥ ಹಸ್ಗಳಿಗೆ ಟ್ರೈ ಮಾಡಿ ನೋಡಿ, ನಿಮಗೆ ರಿಸಲ್ಟ್ ಗೊತ್ತಾಗುತ್ತೆ. ಸೊ ನಿಮ್ಗೆ ಯಾರಿಗಾದ್ರೂ ನನ್ನ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಫ್ರೆಂಡ್ಸ್. ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಥ್ಯಾಂಕ್ ಯು.